केएन न्यूज मध्ये आपले सहर्ष स्वागत आहे। ताज्या बातम्यांसाठी केएन न्यूज लिंक ला क्लिक करा व व्हिडिओ आवडल्यास सबस्क्राइब करा व शेअर करा। शिक्षणाला संस्कारांची जोड दिल्यास विद्यार्थी उज्ज्वल देश निर्माण करतील। खडकलाट येथील प्रवचनात श्री महेशानंद महास्वामीजींचे प्रतिपादन। प्रगत व अत्याधुनिक शिक्षणाने आज विद्यार्थी मोठे होत आहेत, मात्र मुलांना आई वडिलांनी तसेच शिक्षकांनीही शिक्षणाबरोबर चांगले संस्कार देणे अतिशय महत्वाचे आहे। कारण चांगला शिकलेला विद्यार्थी हा समाजात चांगला म्हणून घेण्यासाठी त्यांच्या अंगी सुसंस्कार असावे लागते। आजचा विद्यार्थी हा देशाचा पाया आहे, म्हणून चांगल्या राष्ट्र उभारणीसाठी विद्यार्थी घडविताना त्यांना चांगले संस्कार दिल्यास असे विद्यार्थी जीवनात कधीच मागे पडणार नाहीत व अशा विद्यार्थ्यांमुळे चांगला देश निर्माण होईल असे प्रतिपादन हंचिनाळी योगाश्रम मठाचे श्री महेशानंद महास्वामीजी यांनी व्यक्त केले। गुरुवार तारीख 21 रोजी खडकलाट तालुका चिक्कोडी येथील श्री शिव बसव शिक्षण संस्थेतर्फे महाशिवरात्री निमित्त शिव बसव कन्नड माध्यम शाळेच्या प्रांगणात सुश्राव्य भक्तिमय संगीत प्रवचन कार्यक्रमाचे आयोजन करण्यात आले होते। यावेळी उपस्थित ग्रामस्थांना महेशानंद महास्वामीजींनी प्रवचनातून प्रबोधन करताना बोलत होते। खडकलाट येथील आडी आपणावर कुमारेश्वर मठाचे श्री शिव बसव महास्वामीजी यांच्या दिव्य सान्निध्यात या प्रवचनाचे आयोजन करण्यात आले होते। पुढे श्री महेशानंद महास्वामीजी म्हणाले की मनांनी बांधलेल्या घरात सुख असते, आनंदाने जगण्यासाठी पैसा नाही तर घरातील सर्व मनांनी एकत्र यावे लागते। आई वडील मुलांना लहानपणी सांभाळतात, मोठे करतात, तेव्हा म्हातारपणात आई वडिलांना मुलांनी सांभाळणे, त्यांची सेवा करणे म्हणजे काशी रामेश्वर तीर्थक्षेत्र निर्माण करणे आहे। सभोवतालच्या दुःखी कष्टी भिकारी व असहाय्य व्यक्तीकडे पहा, तुमचे जीवन सुखी असलेल्याचे जाणवेल। देवाकडे कितीही मागितला तरीही तुमची आशा संपणार नाही, तुमची जोळी फाटेल मात्र तिशा संपणार नाही, म्हणून आहे त्यात समाधान मानल्यास जीवन समृद्ध व आनंदी आहे हा जीवनाचा मंत्र आहे। शुद्धलोणी मिळविण्यासाठी जशा प्रकारे दुधावर प्रक्रिया व संस्कार करावे लागते त्यासाठी आपल्या मनावरही चांगले संस्कार अध्यात्म संत संघाचे आचरण केल्यास अंतर्मन शुद्ध होऊन मन आनंदी होईल असा उपदेश महेशानंद महास्वामीजींनी दिला। प्रभावशाली प्रवचन सोबत गायन व संगीताची साथ मेदार केतया यांच्या अस्सीम शिवभक्तीची करून रसात महेशानंद महास्वामीजींनी सादर केलेली जीवनगाथा उपस्थितांना गहिवरून सोडले। यावेळी महेशानंद महास्वामीजींनी गेल्या 25 वर्षापासून शिक्षण रूपी ज्ञान मंदिर स्थापन करून शिव बसव शिक्षण संस्थेने ज्ञानरूपी प्रकाश देण्याचे काम करत आहेत। या शिक्षण संस्थेतील पहिल्या फळीतील विद्यार्थी ज्ञानरूपी प्रकाश घेऊन आज नामवंत झाले आहेत। अशा संस्थेने भक्तिमय प्रवचनातून लोकांना प्रबोधन करणाऱ्या कार्यक्रमाचे आयोजन केले। या सुंदर उपक्रमाची स्वामीजींनी प्रशंसा करून शिक्षण संस्थेत शुभेच्छा दिल्या। तत हलंत हलंत मात्रार हलंत वै मात्रा श्री महेशानंद महास्वामीजींची पादपूजा श्री शिवबसव शिक्षण संस्थेचे अध्यक्ष चंद्रकांत भडगावे व लक्ष्मी भडगावे दांपत्यांच्या हस्ते तर शिवबसव महास्वामीजींची पादपूजा रमेश कुट व अश्विनी कुट यांच्या हस्ते करण्यात आली। तर महेशानंद महास्वामीजी शिवबसव महास्वामीजी शिक्षण संस्थेचे संचालक विवेक पाटील, चंद्रकांत कुट, संजय पाटील, शंकर आवाडखान, एकनाथ भोळे इतर संचालक व मान्यवरांच्या हस्ते दीप प्रज्वलन करून व चंद्रकांत भडगावे यांच्या हस्ते श्रीफळ वाढवून प्रवचन कार्यक्रमाचे उद्घाटन करण्यात आले। यावेळी खडकलाट येथील आडी आपणावर कुमारेश्वर मठाचे श्री शिवबसव महास्वामीजी यांनी श्री महेशानंद यांनी अतिशय प्रभावीपणे आपल्या प्रवचनातून ग्रामस्थांना भक्तिरसातून आध्यात्मिक व सामाजिक प्रबोधन केल्याबद्दल गौरवोद्गार काढून येत्या श्रावण महिन्यात अखंड महिना श्री महेशानंद महास्वामीजींचे सुश्राव्य प्रवचन ठेवण्याचा मानस असल्याचे सांगितले। यावेळी शिवबसव शिक्षण संस्थेचे अध्यक्ष चंद्रकांत भडगावे यांनी प्रवचन कार्यक्रमास गावातील सर्व बंधूंनी सहकार्य केल्याबद्दल व प्रवचनास मोठ्या संख्येने उपस्थित राहिल्याबद्दल सर्वांचे आभार मानले। कार्यक्रमात सूत्रसंचलन शिक्षिका लक्ष्मी खोत सोलापुरे व संचालक शंकर आवाडखान यांनी केले। या प्रवचन कार्यक्रमानिमित्त महाप्रसादाचे आयोजन करण्यात आले होते। या महाप्रसादाने या प्रवचन कार्यक्रमाची सांगता करण्यात आली। या प्रवचनास खडकलाटसह फुटाणवाडी, तपकारवाडी, मनोचीवाडी, संकणवाडी, नवलिहाळ व परिसरातील सुमारे 2000 बंधू उपस्थित होते। या कार्यक्रमाच्या यशस्वीतेसाठी शिवबसव शिक्षण संस्थेचे अध्यक्ष, उपाध्यक्ष, सर्व संचालक, शिक्षक, कर्मचारी वर्गासह खडकलाट येथील अनेक सदभक्तांनी सहकार्य करून विशेष परिश्रम घेतले। केएन न्यूज साठी खडकलाटहून संजय कांबळे। राम सदा शिव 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 राम
ಶಿಕ್ಷಣ ಎಲ್ಲ ಕಡೆ ಸಿಗ್ತದೆ. ಮತ್ತೆ ಅಲ್ಲಿ ಏನ್ ಐತ್ಲೆ, ಅವ್ರ ಟೀಚರ್ ಹೇಳೋರು ಆಟ ಹೇಳ್ತಾರೆ, ನಾ ಹೇಳೋದು ಬರುತ್ತೆ, ಬಡ ಬಡ ತೆರೆದ ತೆರೆ ಮಾಡಿ 8-4 ತಾಸು ಹೋದ್ರೆ ನಮಗೆ ಅದ್ರಾಗ ಏನ ಅಟ್ಟ ಹೇಳ್ತಾರೆ. ಅದ್ರ ಮೊದಲನೇ ಪಾಠ ಶಾಲೆ, ಮೊದಲನೇ ಪಾಠ ಶಾಲೆ, ಮೊದಲನೇ ಗುರು ಜೀವನದಾಗ ಯಾರಿದ್ರೆ ನಮ್ ಹೊಟ್ಟೆ ಇಟ್ಕೊಂಡು ಹರದಂತ ನಮ್ ತಾಯಿ ಮೊದಲನೇ ಗುರು ಅದಾರ. ಬಹಳ ಮುಖ್ಯವಾಗಿರ್ತಕ್ಕಂಥ ಏನ್ರಿ ಸ್ವಾಮೀಜಿ, ಬಡ ಬಡ ಒಂದ್ 20,000 ರೂಪಾಯಿ ಫೀ ತುಂಬಿದೀವಿ, ದಿನ ಹರಿಯೋ ತಂದಿಟ್ಟು ಡೆಬ್ಬಿ ಕಟ್ಟಿ ಅದಕ್ಕೊಂದು ತಾಯಿ ಕೊಳ್ಳ ಹೋಗ ಚಂತಾನ ಹೊಡೆದ್ ದನ ಹೊಡೆದ ಹಚ್ಚಿದಂಗೆ ಹಚ್ಚಿದ್ರೆ ನಮ್ಮ ಮಕ್ಕಳು ದೇಶ ಕಟ್ಟಾಕ, ಒಂದು ಸಮಾಜ ಕಟ್ಟಾಕ, ಮನಿ ಕಟ್ಟಾಕ, ಸಂಸಾರ ಕಟ್ಕೊಳಕ್ ಬರಂಗಿಲ್ಲ. ನಿಮ್ಮೆಲ್ಲ ಬಹಳ ಜನ ಹೆಣ್ಮಕ್ಳು ಕೂತರೆ ತೋರ್ ಮಾತನ್ನ ಹೇಳ್ತೀನಿ, ನಿಮ್ ಮಕ್ಳಿಗೆ ಶಿಕ್ಷಣ ಕೊಡ್ರಿ. ಆದ್ರೆ ಶಿಕ್ಷಣ ಜೊತೆಗೆ ಹಣದ ಅವುಗಳು ಕೊಡುವಂತ ಮತ್ತೊಂದು ಕೆಲಸ. ಮೆತ್ತಗಿದ್ದಾಗ ಒಬ್ಬ ಕುಂಬಾರ ಗಡಿಗೆ ಮಾಡ್ತಾನೆ, ಚಪಾತಿ ಮಾಡೋ ತಾಯಿ ಚೆನ್ನಾಗಿ ಹದವಾಗಿ ಕನಕ ನಾರು ಚೆನ್ನಾಗಿ ಮಿದ್ದೋದ್ರಿಂದ ಚಲೋ ಹೋಳಿಗೆ ಚಪಾತಿ ಮಾಡಕ್ ಬರ್ತದೆ. ಒಣ ಹಿಟ್ಟಿನಾಗ ಮಾಡಕ್ ಬರಂಗಿಲ್ಲ, ಬಿರುಸಾದ್ರೆ ಮಾಡಕ್ ಬರಂಗಿಲ್ಲ, ಬಹಳ ತೆಳ್ಳಗಾದ್ರೂ ಮಾಡಕ್ ಬರಂಗಿಲ್ಲ. ಹ್ಞೂ ಹ್ಞೂ ಅನ್ರಿ, ಅವನಿಲ್ಲ ನಿಮ್ಮದ ಅಣ್ಣ ಹೇಳ್ತಾನೆ, ಮನಂಗ ತೆಳ್ಳಗ ಅಂಬಲಿಕತೆ ಮಾಡಿ ಚಪಾತಿ ಮಾಡಿ ಹೋಗಿರ್ತಾರ, ಹಂಗ ಗಳತೆ ಮೂಲಿತನ ಮಡ್ಡಿತನ ಗಟ್ಟಿಯಾಗಿ ನಡಂಗಿಲ್ಲ, ತೆಳಗಾಗಿ ನಡಂಗಿಲ್ಲ, ಹದವಾಗಿ ಅದನ್ನ ನಾದಬೇಕಾಗ್ತದ, ನೆನೆಸಿಡಬೇಕಾಗ್ತದ. ಕೂಟುತ್ತಿದ್ರು ಮೊದಲು ಹದ ಇದ್ದಾಗ ಅಡಿಗೆ ಚಲೋ, ಕೆಸರು ಹದವಾಗಿದ್ದಾಗ ಗಡಿಗೆ ಮಡಿಕೆಗಳನ್ನು ಕುಂಬಾರ ಚಲೋ ಮಾಡ್ತಾರಲ್ಲ. ಹಂಗ ನಮ್ಮ ಮಕ್ಕಳು ಸಣ್ಣವರಿದ್ದಾಗ, ಸಣ್ಣ ಮಕ್ಕಳಿದ್ದಾಗ ಅವ್ರು ಚೆನ್ನಾಗಿ ನಾವು ಹೆಂಗೆ ಕನಕ ನಾದುತ್ತೀವಿ, ಹಂಗೆ ಚಲೋ ಅವರಿಗೆ ಸಂಸ್ಕಾರ ಕೊಟ್ಟು ಚಲೋ ಶಾಣೆ ಮಾಡಿ ಅವ್ರಿಗೊಂದು ಒಳ್ಳೆ ಸಂಸ್ಕಾರ ಕೊಡೋದ್ರಿಂದ ಅವರೇ ಒಂದು ಮನೇನು ಕಟ್ತಾರ, ಒಂದು ಪರಿವಾರ ಕಟ್ತಾರ. ಹಣದವಪ್ಪ ನಮ್ಮ ಕಾಶಿ ರಾಮೇಶ್ವರ ಅಂತ ಹಣದ ತಂದೆ ತಾಯಿಗಳ ಸೇವೆ ಮಾಡ್ತಾರೆ. ನಿಮ್ಮ ಮಕ್ಕಳು ನಿಮ್ಮನ್ನು ಬಿಟ್ಟು ಹೊಂಟವಾದಕ್ಕೆ ಏನು ಕಾರಣ ರೀ ಸ್ವಾಮೀಜಿ ಅಂದ್ರೆ, ನಿಮ್ಮ ಮಕ್ಕಳು ನಿಮ್ ಬಿಟ್ಟು ಹೋಗಲಿಕ್ಕೆ ಒಂದೇ ಕಾರಣ, ಅವ್ರಿಗೆ ಫೀ ತುಂಬಿರಿ, ಡ್ರೆಸ್ ಕೊಟ್ರಿ, ಮೊಬೈಲ್ ಕೊಟ್ರಿ, ಕಂಪ್ಯೂಟರ್ ಕೊಟ್ರಿ, ಅದ್ರ ಸಂಸ್ಕಾರ ಕೊಡ್ಲಿಲ್ಲ. ಡು ಯು ಅಂಡರ್ಸ್ಟ್ಯಾಂಡ್? ನಾ ಹೇಳಿ ಗೊತ್ತಾಯ್ತು ನಿಮ್ಗೆ, ಅರಿವಿ ಕೊಟ್ರಿ, ಕಂಪ್ಯೂಟರ್ ಕೊಟ್ರಿ, ಗಾಡಿ ಕೊಟ್ರಿ, ಗಾಡಿ ಫೀ ಕೊಟ್ರಿ, ಎಲ್ಲ ಮಾಡ್ರಿ, ಮಸ್ತ್ ಎಲ್ಲನೂ ಕೊಟ್ರಿ. ಇದೆಲ್ಲದ್ರ ಜೊತೆಗೆ ಹಣದ ತಾಯಿ ಅಂದ್ರೆ ಏನು, ಪಡದ ಅಪ್ಪ ಅಂದ್ರೆ ಏನು, ಮನೆ ದೇವರಂದ್ರೆ ಏನು, ಹಿರಿಯರಂದ್ರೆ ಏನು, ಸಮಾಜ ಅಂದ್ರೆ ಏನು, ಸಂಸಾರದಾಗ ಬಡತನ ಸುಖ ಹೇಗೆ, ಮನುಷ್ಯ ಕೈ ಗಟ್ಟಿ ಹಿಡ್ಕೊಂಡು ಬಾಗಾತಿಯಲ್ಲಿ ಹೇಗೆ ಬದುಕಬೇಕು, ಚೆಲ್ಲಲಾರದ ಕೆಡಿಸಲಾರದ ಬಾಗಾತಿನ ಸಂಸಾರದಲ್ಲಿ ಬಾಗಿ ತಾಗಿ ನಮ್ರತೆಯಿಂದ ನಾವು ಚೆನ್ನಾಗಿ ಬದುಕಬೇಕು ಅನ್ನೋಂಥ ಸಂಸ್ಕಾರ ಅದು ಯೂನಿವರ್ಸಿಟಿ ಒಳಗಿಲ್ಲ. ಹೇಳ್ಬೋದ್ರಿ, ಯೂನಿವರ್ಸಿಟಿ ಒಳಗೆ ಸಂಸ್ಕಾರ ಪುಸ್ತಕ ಇಲ್ಲ, ಇಂಟರ್ನ್ಯಾಷನಲ್ ಸ್ಕೂಲ್ನಾಗ ಏನೈತೆ ಅದನ್ನ ಕಲಿಸ್ತಾರ ಅವ್ರ, ಅವು ಅಪ್ಪನ ಕೂಡ ಇಂಗ್ಲೀಷ್ನಾಗ ಮಾತಾಡ್ಬಿಟ್ಟು ಕಲಿಸ್ತಾರೆ. ಅವ್ವಾನಾಗಿಲ್ಲ ಮಾಮನ ಕಪ್ಪ ಎಲ್ಲ ಬಿಟ್ಟು ನಾ ಏನ್ ಹೇಳ್ಕೊತಾನ್, ಅವ್ವ ಅನ್ನೋಲ್ಲ ನೋಡಿ, ಇಲ್ಲ ಇಲ್ಲ ನೋಡ್ರಿ, ನಮ್ಮಪ್ಪನ ಮ್ಯಾಲ ಹೆಂಗದ. ಅದಕ್ಕಾಗಿ ನಾ ಹೇಳೋದು, ಮಕ್ಕಳಿಗೆ ಸಂಸ್ಕಾರ ಕೊಡಬೇಕು, ಸಂಸ್ಕಾರ ಜೊತೆಗೆ ಶಿಕ್ಷಣ ಕೊಡ್ಬೇಕು. ಇನ್ನೊಂದು, ನಿಮ್ಮ ತಾಯಿಗಳಿಗೆಲ್ಲರಿಗೂ, ನನ್ನ ಮಗ ಡಾಕ್ಟರ್ ಆಗಬೇಕು, ನನ್ನ ಮಗ ಇಂಜಿನಿಯರ್ ಆಗಬೇಕು, ಫಸ್ಟ್ ಬರಬೇಕು, ಫ್ರೀ ಶಿಕ್ಷಣ ಆಗಬೇಕು, MBBS ಓದಬೇಕು, ಇದನ್ನೆಲ್ಲ ನಿಮ್ಮ ಕನಸುಗಳು ಇರಲಿ. ಅವನು ಇಂಜಿನಿಯರ್ ಆಗಲಿ ಆಗಿರ್ತಾರಲ್ಲಿ, ಡಾಕ್ಟರ್ ಆಗಲಿ ಆಗಲಿ, ಅವ್ರ ಸಮಾಜದಾಗ ಒಬ್ಬ ಒಳ್ಳೆ ನಾಗರಿಕ ಆಗಿ, ಒಬ್ಬ ಒಳ್ಳೆ ಮನುಷ್ಯ ಆಗಿ, ಅವ್ನು ಕೂಲಿ ಮಾಡೋ ಸಹಿತ ತಂದೆ ತಾಯಿಗಳ ಸೇವೆ ಮಾಡ್ತಾನ, ಗುಡಿಸನಾಗಿದ್ರು ಸಹಿತ ಅವ್ನು ರಾಜ ಅಂತ. ನಮ್ಮ ಮಕ್ಕಳು ಏನೇನೋ ಆಗಬೇಕಂತ ನೀವು ಕನಸು ಕಾಣ್ತೀರಿ, ಕಾಣಬಾರ್ದಂತಲ್ಲ, ನಮ್ಮ ಮಕ್ಕಳು ಏನೇನೋ ಆಗ್ಬೇಕಂತ ನೀವು ತೆರೆ ಹಾಕೋದ್ರಲ್ಲ, ನಮ್ಮ ಮಕ್ಕಳು ಒಳ್ಳೆಯವರಾಗಿ ಸಮಾಜದಲ್ಲಿ ಬದುಕಬೇಕು ಅನ್ನೋದೊಂದು ಸಬ್ಜೆಕ್ಟ್ ಐತೆ. ಅದಕ್ಕೆ ನೀವು ಲಕ್ಷ್ಯ ಕೊಟ್ಟರಂದ್ರೆ ಇವತ್ತು ಭಾರತ ಜಗತ್ತಿಗೆ ಜಗದ್ಗುರು ಆಗ್ತದೆ. ಮಾರುತಿ ಮಂದಿರ್ ಗುಟ ಆಗುತ್ತೆ, ಬಸವೇಶ್ವರ ಮಂದಿರ್ ಸಮೃದ್ಧಿ, ಪಂಚಾಯತಿ ಕಟ್ಟೆವರ ಬೀತೆ, ಲೈಬ್ ತೊಂಡ ತಂಬಾಕು ದರೈಸ ಲೈಬ್ ರೇ ಬಾಪ್. ಈ ಸುಧಾರಣಾ ಕೋನ್ ಕರ್ನ, ಸುಧಾರಣಾ ಕರ್ಲ ಕೋನ್ ಅಣ್ಣಿ, ಭಗವಂತ ಅವತಾರ ಜೀವನ ಇತ್ತೇ. ನಮ್ಮ ಒಡ್ಡ ಗಟ್ಟಿ ಮಾಡ್ಕೊಳ್ದಿರ್ಕ ಮಳೆಗಾಲದಾಗ ಕಿತ್ಕೊಂಡು ಹೋಗಿ ಬಾವಿ ಎಲ್ಲ ಮುಚ್ಕೊಂಡು ಒಡ್ಡ ಎಲ್ಲ ಹರ್ಕೊಂಡು ಹೋಗ್ಬೇಕಲ್ಲ, ಅದು ಒಡ್ಡ ಗಟ್ಟಿ ಉಳಿಬೇಕಾದ್ರೆ ಬ್ಯಾಸ್ಗೆ ಒಂದಿಟ್ಟು ಕಲ್ಲು ಮನ್ ಹಾಕೋದು ಬೇಡ. ಯಾರ ಒಡ್ಡ, ನಿಮ್ಮ ಒಡ್ಡ, ನಿಮ್ಮ ಭೂಮಿ ಚಲೋ ಇರ್ಬೇಕಾದ್ರೆ ಒಟ್ಟ ಚಂದ ಹಾಕೋಬೇಕು, ಮಣ್ಣಾಗದ್ ಕಿತ್ಕೊಂಡು ಹೋಗ್ಬಾರ್ದು, ಒಂದು ಕಲ್ಲು ಮಣ್ಣು ಹಾಕೊಂಡು ಒಟ್ಟ ಗಟ್ಟಿ ಮಾಡ್ಕೋಬೇಕಲ್ಲ. ಹಂಗೆ ನಿಮ್ಮ ಮನೆತನ, ನಿಮ್ಮ ಪರಿವಾರ, ನಿಮ್ಮ ಸಂಸ್ಕಾರ ಉಳಿಬೇಕಾಗಿತ್ತಂದ್ರೆ ಸಂಸ್ಕಾರ ಅನ್ನೋಂಥ ಒಡ್ಡ ಹಾಕಿ ನಮ್ಮ ಮಕ್ಕಳಿಗೆ ಚಲೋ ಕೊಟ್ಟಾಗ ನಮ್ಮ ಮನೆ ಉಳಿತದೆ ವಿನಃ ಈ ಪಾಶ್ಚಿಮಾತ್ಯ ಸಂಸ್ಕೃತಿ ಪರಿಣಾಮಕ್ಕೆ ಮಳೆಗಾಲದಾಗ ಒಟ್ಟೆ ಕಿತ್ಕೊಂಡು ಹೋದಾಗ ನಮ್ಮ ಮಕ್ಕಳಿಗೆ ಕಿತ್ಕೊಂಡು ಹೋದ ಒಳಗೆ ಮನೆನ ಉಳಿಯಂಗಿಲ್ಲ, 4 ಗ್ವಾಡೆಟ್ಟ ಉಳಿದಿರ್ತಾವ, ಒಂದು ದೊಡ್ಡ ಬಾಗಿಲು ಉಳಿದಿರ್ತಾವೆ. ಹಿರಿಯರಿಗೆ ಗೌರವ ಕೊಡಬೇಕು, ಮನೆ ಪರಿಸ್ಥಿತಿ ಗೊತ್ತಿರಬೇಕು,
هدنار هدنت وشال وكاو غافو ودي كساهم أربيكو سكا دوكا من الهيل كوربيكو فيرنو دم ناو سناو ريتة تلارو ناو أني بيدا غا ناكا كاتي ناندو هرسل ناندو هو غوت نا ون ديد ور شاد ور شروع نام كال جار جار بروت نا غنا مو نام كي غير ناس بيلا ودا يد كوندرو هيل ما يد كوندرو ودا كات كوندرو تودي ما يد كوندرو هيل ما يد كوندلا سناو راجي ناو مكلي دا غا ناو مكل نام تندي تاي غلو نام هو نام مكل بيل بارس كي غير دم ندش جوري هو بيتة بيل نيو دوتا وراجي نيم مدي بعد بلك نيم مدي بعد بلك نيم هو أحب يفتح يفتح تاي راجي رتاو ಸಂಸಾರ ಹತ್ತು ಹತ್ತು ಅವಿಷ್ಟುಂಬ ದುಡು ಅವರು ಎರಡು ಮಣಕಾಲ ಡುಬ್ಬು ಬಾಗಿ ಅವು ಅಪ್ಪ ಮುದುಕಾಗಿ ಅವು ಜೋರು ಹೋಗಿ ಬೀಳ್ತಿರ್ತಾವಲ್ಲ ಅವಾಗ ಮಕ್ಕಳಾದವ್ರು ಅವು ಅಪ್ಪನ ಕೈ ಹಿಡಿದೇವೆ ಸಣ್ಣವರಿದ್ದಾಗ ನಮ್ಮ ನಾವು ಬೀಳಬಾರದ ನಮ್ಮ ಅವ್ವಪ್ಪ ಕೈ ಹಿಡಿದಾರ ನಮ್ಮ ಅವು ಮುಪ್ಪಾಗಿ ಅವತ್ರ ಜೋಲಿ ಹೋಗುತ್ತೆ ಮಕ್ಕಳು ಕಟ್ಟಿ ಮುಟ್ಟಿರ್ತೀವಲ್ಲ ಅವಾಗ ಅವ್ರ ಕೈ ಹಿಡಿದ ಮಕ್ಕಳಿಗತ್ತೆ ಅವು ಅಪ್ಪನ ಜೋಪಾನ ಮಾಡ್ತಾರಲ್ಲ ಅಂತ ಮಕ್ಕಳು ಅವು ಅಪ್ಪನ ಶವ ಮಾಡಲಿ ಅಲ್ಲೇ ಕಾಶಿ ಐತಿ ಅಲ್ಲಿ ರಾಮೇಶ್ವರ ದೇವರು ಶಿಕ್ಷಣ ಜೊತೆ ಒಂದಿದ್ದ ಸಂಸ್ಕಾರ ಇರಲಿ Shiva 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 ಶಿವಬಸವ ಸ್ಕೂಲಿನ ಕಮಿಟಿ ಬಂಧುಗಳು ಹಾಗೂ ಕಡಕಲಾಟದ ಎಲ್ಲ ಹಿರಿಯರನ್ನ ಕೂಡಿಕೊಂಡು ತಾಯಂದಿರಿಗೆ ಒಂದು ಶಿವರಾತ್ರಿಯ ಶಿವಕಥೆಯನ್ನು ಕೇಳಿಸಬೇಕೆಂಬ ಉತ್ಕಟ ಆಪ್ತಿಯುಳ್ಳವರಾಗಿ ಇವತ್ತಿನ ಈ ಕಾರ್ಯಕ್ರಮವನ್ನು ಏರ್ಪಡಿಸಿದ್ದು ಬಹಳ ಎಲ್ಲರಿಗೂ ನನಗೆ ಆನಂದ ಅನಿಸ್ತದೆ. ಜೀವನ ಅನ್ನುವಂಥದ್ದು ಹೇಗದಪ್ಪ ಅಂತಂದ್ರೆ ಭಗವಂತನ ಸ್ವರೂಪ ಕಾಣಲಿಕ್ಕೆ ಬಂದಂಥದ್ದದ. ಇವತ್ತಿನ ನಮ್ಮ ಆತ್ಮೀಯರಾಗಿರ್ತಕ್ಕಂಥ ನಮ್ಮ ಮಹೇಶಾನಂದ ಮಹಾಸ್ವಾಮಿಗಳವರು ಬಹಳ ಒಳ್ಳೆ ಅವ್ರಿಗೆ ಅನುಭವ ಅದ, ನವರಸ ಭರಿತ ಅವ್ರಿಗೆ ಜ್ಞಾನ ಅದ ಮನುಷ್ಯನಿಗೆ. ನಿಜಕ್ಕೂ ಮನುಷ್ಯ ಜೀವನದೊಳಗೆ ಶರಣರು ಸತ್ಯಪತಿಗಳು ಒಂದಾದ ಭಕ್ತಿ ಹಿತವಾಗಿಪ್ಪದು ಶಿವಂಗೆ ಅಂತ ದಾಸ್ಮಯ್ಯನವರು ಒಂದು ಮಾತು ಕೇಳ್ತಾ ಇದ್ದಾರೆ. ಗಂಡ ಹೆಂಡರ ಮನಸ್ಸು ಒಂದಾಗಿ ತಮ್ಮ ಸಂಸಾರವನ್ನು ಸರಾಗವಾಗಿ ಮಾಡಿಕೊಂಡು ಹೋದ್ರೆ ಶಿವನ ಕೃಪೆ ಆಗ್ತದೆ ಅನ್ನುವಂಥ ಮಾತಿನ ಒಂದು ದೃಷ್ಟಾಂತ ಒಂದು ಉದಾಹರಣೆಯನ್ನು ಎರಡು ತಾಸುಗಳ ಪರ್ಯಂತ ನಮ್ಮೆಲ್ಲ ತಾಯಂದಿರಿಗೂ ಸದ್ಭಕ್ತರಿಗೂ ಸಣ್ಣ ಮಕ್ಕಳು ಅವು ಶಾಂತ ರೀತಿಯನ್ನು ಕುಂತು ಕೇಳಿದ್ವು ಅಂತಂದ್ರೆ ಅವರಲ್ಲಿರುವಂಥ ಒಂದು ತೇಜಸ್ಸು ಅವರಲ್ಲಿರುವಂಥ ಒಂದು ಗಾಂಭೀರ್ಯ ರಸ ಕೀರ್ತನ ಹಾಗ ಬರಲ್ಲರೆ ನವರಸ ಭರಿತ ಕೀರ್ತನವನ್ನು ಮಾಡಿದ್ದಾರೆ ನಮ್ಮ ಮಹೇಶಾನಂದ ಸ್ವಾಮಿಗಳು. ಪುಟಾನವಾಡಿ ಮತ್ತು ತಬಕಾರವಾಡಿ ಖಡಕಲಾಟ ಮನೋಜವಾಡಿ ಎಲ್ಲ ಸದ್ಭಕ್ತರು ಎಲ್ಲರೂ ಏಕಾಭಿಪ್ರಾಯವುಳ್ಳವರಾಗಿ ಶ್ರಾವಣ ಮಾಸದೊಳಗೆ ಒಂದು ತಿಂಗಳ ಪರ್ಯಂತ ಅವ್ರ ಪುರಾಣ ಪ್ರವಚನವನ್ನು ಏರ್ಪಡಿಸಬೇಕಂತ ತಿಳ್ಕೊಂಡು ನಿಮ್ಮೆಲ್ಲರ ಅಪೇಕ್ಷೆ ಮೇರೆಗೆ ಇದನ್ನು ನಾವು ಆಪ್ತಾಲೋಚನೆ ಮಾಡಿ ಇರೋಣ. ಯಾಕಂದ್ರೆ ಅದು ಜಾಗ ಸಾಣದ ಅಂತಂದ್ರೂ ಒಂದು ದೊಡ್ಡದಾಗಿರ್ತಕ್ಕಂಥ ಅನುಭವ. ಯಾಕಂತಂದ್ರೆ ಎಲ್ಲ
ಮೇಡಮ್ ಕೆಮ್ಮಿಗೆ ಇಲ್ಲ.